ಹಾಯ್ ಹೆಲೋ ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ. ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನೆಲ್ ಟ್ರಾವೆಲ್ಸ್ ಆ್ಯಂಡ್ ಫುಡ್. ಇವತ್ತು ಏನಪ್ಪ ಇವಳು ಮನೆಯಲ್ಲೇ ಕೂತು ಮಾತಾಡ್ತಿದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ? ಎಸ್, ಇವತ್ತು ಎಲ್ಲೂ ಹೊರಗೆ ಹೋಗ್ತಿಲ್ಲ, ಮನೆಯಲ್ಲೇ ಕೂತು ಒಂದು ಫುಡ್ ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಎಪಿಸೋಡ್ಗೆ ನಮ್ಮ ಜೊತೆ ಒಬ್ಬರು ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಯಾರಂತ ಗೆಸ್ಟ್ ಮಾಡಿ ನೋಡೋಣ. ಓಕೆ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಲೆಟ್ಸ್ ವೆಲ್ಕಮ್ ಹಿಮ್. ಪನಿ. ಓಕೆ, ಇಟ್ಸ್ ಮೈ ಹಸ್ಬೆಂಡ್. ಹೇಗೆ ಅನಿಸ್ತಿದೆ? ತುಂಬಾ ನರ್ವಸ್ನೆಸ್ ಆಗ್ತಿದೆ. ಫಸ್ಟ್ ಟೈಮ್ ಕ್ಯಾಮರಾ ಮುಂದೆ ಮಾತಾಡ್ತಿದ್ದೇನೆ. ಸೊ ಕನ್ನಡನೂ ಸ್ವಲ್ಪ ಸೋ ಬರುತ್ತೆ. ಸೊ ಏನಾದರೂ ಗ್ರಾಮ್ಯಾಟಿಕಲ್ ಮಿಸ್ಟೇಕ್ ಆದರೆ ಸಾರಿ. ಓಕೆ, ಇವತ್ತು ಏನು ಮಾಡ್ತಿದ್ದೀವಿ ಅಂತ ಏನಾದರೂ ಐಡಿಯಾ ಇದೆಯಾ ನಿಮಗೆ? ನಾನು ಗೆಸ್ಟ್ ತಾನೆ, ಸೊ ನೀನು ಸೇವೆ ಮಾಡ್ತೀಯ. ಓಕೆ, ಒಂಥರ ಸೇವೆನೂ ಹೌದು. ಓಕೆ, ಇವತ್ತು ಒಂದು ಸ್ಪೆಷಲ್ ಎಪಿಸೋಡ್ ಇದು. ಏನು ಮಾಡ್ತಿದ್ದೀನಿ ಅಂತ ಇನ್ನೂ ಏನು ರಿವೀಲ್ ಮಾಡಿಲ್ಲ ನಾನು. ಸೊ ಏನಾದರೂ ಗೆಸ್ ಇದೆಯಾ ನಿಮಗೆ? ಓಕೆ, ಬೇಡ, ನಾನೇ ರಿವೀಲ್ ಮಾಡ್ತೀನಿ. ಇವತ್ತು ಒಂದು ಗೇಮ್ ಮಾಡ್ತಾ ಇದ್ದೀವಿ ನಾವು, ಫುಡ್ ವ್ಲಾಗ್ ಗೇಮ್. ಸ್ವಲ್ಪ ಏನಾದರೂ ಒಂದು ಐಡಿಯಾ ಬಂದಿರ್ಬೇಕು ನಿಮ್ಗೆ ಇವಾಗ. ಕೂತ್ಕೊಂಡ್ಬಿಟ್ಟು ತಿನ್ನಿಸ್ತೀಯ ಕಾಣುತ್ತೆ. ಹೌದು. ಏನ್ ಸ್ಪೆಷಲ್ ಇವತ್ತು? ಓಕೆ, ಇನ್ನೊಂದು ಕ್ಲೂ ಕೊಡ್ತೀನಿ ನಿಮಗೆ. ಇದು ನನ್ನ ಫೇವ್ರೆಟ್ ಫುಡ್. ಚಾಕ್ಲೇಟ್ ಅಲ್ಲ, ಇದು ಖಾರನೂ ಇರುತ್ತೆ. ಇದು ಖಾರ ಆದ್ರೆ ಖಂಡಿತ ಯಾವ್ದಾದ್ರು ಚಾಟ್ ಐಟಮ್ ಇರ್ಬೋದು. ಓಕೆ, ಕರೆಕ್ಟ್. ಇವತ್ತು ಒಂದು ಚಾಟ್ಸ್ ತಂದಿದ್ದೀನಿ ನಾನು. ಸೊ ಬರೀ ತಿನ್ನೋದಷ್ಟೇ ಅಲ್ಲ, ಅದನ್ನ ನಾವು ಕಾಂಪಿಟೇಷನ್ ಮಾಡ್ತಾ ಇದ್ದೀವಿ. ಇಬ್ಬರಿಗೂ ಈಕ್ವಲ್ ಆಗಿ ಪಾನಿಪುರಿ ಇಡ್ತಾ ಇದ್ದೀನಿ ನಾನು. ಅದನ್ನ ಯಾರು ಬೇಗ ಮುಗಿಸ್ತಾರೆ ಅನ್ನೋದೊಂದು ಕಾಂಪಿಟೇಷನ್. 20 ಪೂರೀಸ್. ಬರೀ ಪೂರಿ ತಿಂದು ಖಾಲಿ ಮಾಡೋದಲ್ಲ, ಫುಲ್ ಪೂರಿ ಕೊಟ್ಟಿರೋ ಹಾಲು ಪಾನಿ ಎಲ್ಲಾನು ಖಾಲಿ ಆಗ್ಬೇಕು. ಸೊ ಯಾರು ಖಾಲಿ ಫಸ್ಟ್ ಮಾಡ್ತಾರೆ ಅವರು ವಿನ್ನರ್. ಅಷ್ಟು ಮಾತ್ರ ಅಲ್ಲ, ವಿನ್ನರ್ ಆದ್ಮೇಲೆ ಸೋತವರು ವಿನ್ ಆದವ್ರಿಗೆ ಒಂದು ಗಿಫ್ಟ್ ಕೊಡ್ಬೇಕು. ನಾನೇ ವಿನ್ ಆಗೋದು ಹಾಗಾದ್ರೆ ಬಿಡು. ಓಕೆ, ನೋಡೋಣ. ಓಕೆ, ರೆಡಿ ಇದೆ. 20 ಪೂರಿ ಇದೆ, ಆಲೂ ಇದೆ, ಪಾನಿ ಇದೆ. ಆಲೂ ಮತ್ತೆ ಪಾನಿ ನಾನು ಮಾಡಿರೋದು, ಇದು ರೆಡಿಮೇಡ್ ತಂದಿರೋದು. ರೆಡಿ ಇದೀರಾ? ಓಕೆ, ನಾನು 1 2 3 ಹೇಳ್ತೀನಿ ಕೌಂಟ್. ಆಮೇಲೆ ಇನ್ನೊಂದು ಎಲ್ಲ ಖಾಲಿ ಮಾಡಬೇಕು, ಬರೀ ಪೂರಿ ಅಲ್ಲ. ಓಕೆ, ರೆಡಿ? 1 2 3 ಸ್ಟಾರ್ಟ್. ತುಂಬಾ ಚೆನ್ನಾಗಿದೆ. ಥ್ಯಾಂಕ್ ಯು.
ಕಂಗ್ರ್ಯಾಚುಲೇಷನ್ ಸೋತಿದ್ದಕ್ಕೆ. ಓಕೆ, ಹೇಗಿತ್ತು ಎಕ್ಸ್ಪೀರಿಯನ್ಸ್? ತುಂಬಾನೇ ಚೆನ್ನಾಗಿತ್ತು. ಪಾನಿಪುರಿ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಆ ಪಾನಿ ತುಂಬಾ ಖಾರ ಆಗ್ಬಿಟ್ಟು ಇದು ಆಲೂ ಫುಲ್ ಸ್ಮ್ಯಾಶ್ ಆಗ್ಬಿಟ್ಟು ಇನ್ನ ಭಯಂಕರ ಟೇಸ್ಟ್ ಅಪ್ಪ. ನಾನಂತೂ ಎಂಜಾಯ್ ಮಾಡಿದೆ. ಥ್ಯಾಂಕ್ ಯು. ಓಕೆ, ಯಾವತ್ತಾದ್ರೂ ಎಷ್ಟು ಪಾನಿಪುರಿ ತಿಂದಿದ್ದೀರಾ? ಒಂದೇ ಸಲ? ಇಲ್ಲ, 5 ಜಾಸ್ತಿ ಅಂದ್ರೆ 10 ತಿನ್ನೋದಿತ್ತು. ಬಟ್ ಇಟ್ ವಾಸ್ ಅ ನೈಸ್ ಎಕ್ಸ್ಪೀರಿಯನ್ಸ್. ನಾನಂತೂ ತಿಂದಿದ್ದೀನಪ್ಪ. ನಿಮ್ಗೆ ಗೊತ್ತಿದೆ ನಾನು ಎಷ್ಟು ತಿಂತೀನಿ ಅಂತ ಪಾನಿಪುರಿ ಅಂತ ಬಂದ್ರೆ. ಆದ್ರೂ ಇಷ್ಟು ಫಾಸ್ಟ್ ತಿಂತಿ ಅಂತ ಗೊತ್ತಿರಲಿಲ್ಲ. ನಾನು ಫುಲ್ ಕಾನ್ಫಿಡೆಂಟ್ ಆಗಿದ್ದೆ ನಾನೇ ವಿನ್ ಅಂತ ಹೇಳ್ಬಿಟ್ಟು. ಬಟ್ ಓಕೆ, ಹ್ಯಾಟ್ಸ್ ಆಫ್. ಓಕೆ, ಕಾಂಪಿಟೇಷನ್ ಆದ್ಮೇಲೆ ಇನ್ನೊಂದು ಹೇಳಿದೆ ನಾನೇನು, ಅದೇ ಬನ್ನಿ ಸ್ಪೆಷಲ್ ಗೆಸ್ಟ್ ನೀವು ತಿನ್ಬಿಟ್ಟು ಹೋಗಿ ಅಂತ ಅಷ್ಟೇ ತಿನ್ಬಿಟ್ಟಾಯ್ತು. ಅಲ್ಲಪ್ಪ, ಅಷ್ಟೇ ಅಲ್ಲಪ್ಪ, ವಿನ್ ಆದವ್ರಿಗೆ ಸೋತವ್ರಿಗೆ ಗಿಫ್ಟ್ ಕೊಡ್ಬೇಕು ಅಂತ ಹೇಳಿದ್ದೆ ನಾನು. ಸರಿ, ಗಿಫ್ಟ್ ಕೊಡ್ತೇನೆ. ನೀವು ನೋಡ್ತಾ ಇರಿ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ನಾನು ಅವರಿಗೆ ಏನ್ ಗಿಫ್ಟ್ ಕೊಟ್ಟಿದೆ ಅಂತ ಅವ್ರು ರಿವೀಲ್ ಮಾಡ್ತಾರೆ. ಸೊ ಅಲ್ಲಿ ತನಕ ವೇಟ್ ಮಾಡಿ. ಓಕೆ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದಕ್ಕೆ ಇಲ್ಲಿ ತನಕ ನೋಡಿರ್ತೀರಾ ಅಂತ ಗೊತ್ತು. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು. ಬಾಯ್.